ಕೃಷ್ಣ, ರುಕ್ಮಿಣಿ ಕೃಷ್ಣನ ನೀಲಿ ಬಣ್ಣದಲ್ಲಿ ಮುಳುಗ್ಬೇಕಾಗಿತ್ತು, ಆದ್ರೆ ಅವಳು ದುಃಖದ ಕಪ್ಪು ಬಣ್ಣದಲ್ಲಿ ಮುಳುಗಿದ್ದಾಳೆ. ಹಿಂಗೇನಾಗತ್ತೆ? ಈಗೇನಾಗ್ಬೇಕು? ಅದಂತೂ ಆಗ್ಲೇಬೇಕು. ಇವತ್ತು ಈ ಭೂಮಿ ಮತ್ತೆ ಈ ಆಕಾಶ ನೀಲಿ ಬಣ್ಣದಲ್ಲಿ ತುಂಬ ಹೋಗುತ್ತೆ. ಇವತ್ತು ಗೆಳೆಯರೆಲ್ಲರೂ ನೀಲಿ ಬಣ್ಣದಲ್ಲಿ ಬಳುಕ್ತಾರೆ. ಅಷ್ಟೇ ಅಲ್ಲ, ಇವತ್ತು ಶತ್ರುಗಳು ಕೂಡ ನೀಲಿ ಬಣ್ಣದಲ್ಲಿ ಮುಳುಗೋಗ್ತಾರೆ. ಇದೇನಾಗ್ತಾ ಇದೆ? ಇದೆಂತ ಆಕ್ರಮಣ? ಸೈನಿಕರೇ, ಹಿಂದಕ್ಕೆ ಹೋಗಿ, ಹಿಂದೆ ಹೋಗಿ ಸೈನಿಕರೇ. ಇವತ್ತು ಯಾವ ಬಣ್ಣ ರಾಧಾಕೃಷ್ಣರದ್ದಾಗಿದೆಯೋ ಅದರಲ್ಲಿ ಸಮಸ್ತ ಪ್ರಪಂಚನೇ ಮುಳುಗ ಹೋಗತ್ತೆ. ಹಾಗೆ ರುಕ್ಮಿಣಿ ಕೂಡ. ನನಗೆ ಗೊತ್ತು ನಾನು ಏನ್ ಮಾಡ್ಬೇಕು ಅಂತ. ನಾನು ಏನ್ ನೋಡ್ತಿದ್ದೀನೋ ನಾನು ಅದನ್ನೇ ಮಾಡ್ಬೇಕು. ಬಾ ರಾಧಾ, ದ್ವಾರಕಾದ ಮೊದಲನೇ ಹೋಲಿ ಆಚರಿಸೋಣ. ಹೋಳಿ ಆಟವನಾಡುತ್ತ ಜಗವನೆ ರಂಗಾಗಿಸುತ್ತಿಹನು, ಉತ್ಸವ ನಡೆಸಿಹನು. ಹೋಳಿ ಆಟವನಾಡುತ್ತ ಜಗವನೆ ರಂಗಾಗಿಸುತ್ತಿಹನು, ಉತ್ಸವ ನಡೆಸಿಹನು. ನಗಾರಿ ಡೋಲನು ನುಡಿಸುತ್ತ ಕಳ್ಳ ಆಟವನಾಡುತ್ತ ಹೋಳಿಯ ಆಡಿಹನು. ರುಕ್ಮಿಣಿ, ಯಾವ ಭಾವನೆ ಇವತ್ ನನ್ ಮನ್ಸಲ್ಲಿದ್ಯೋ ಅದನ್ ಯಾವತ್ತೂ ಬರೋದಿಲ್ಲ. ಯಾಕಂದ್ರೆ ಇವತ್ತು ನೀನು ನಾನ್ ನೋಡೋದನ್ನೇ ನೋಡ್ಬೇಕು. ರುಕ್ಮಿಣಿ, ನನಗೆ ಗೊತ್ತು ನೀನು ದುಃಖದಲ್ಲಿದ್ಯಾ, ಆತಂಕದಲ್ಲಿದ್ಯಾ. ಇದರಿಂದ ನೀನು ಸತ್ಯನ ನೋಡೋಕಾಗ್ತಿಲ್ಲ. ಯಾವ ಸತ್ಯ ನೋಡೋಕಾಗ್ತಿಲ್ಲ ರಾಧಾ? ಎದುರಿಗೆ ಶ್ರೀಕೃಷ್ಣ ಉತ್ಸವದಲ್ಲಿದ್ದಾರೆ, ನಗ್ತಿದ್ದಾರೆ, ಖುಷಿಯಾಗಿದ್ದಾರೆ. ನಾನಿಲ್ದೆ ಇದೇ ತಾನೇ ಸತ್ಯ. ಶ್ರೀಕೃಷ್ಣ ಎಲ್ರಿಗೂ ಗೆಳೆಯ, ಎಲ್ರು ಶ್ರೀಕೃಷ್ಣನ ಗೆಳೆಯರೇ, ಆದ್ರೆ ನಾನ್ ಮಾತ್ರ ಅಲ್ಲ. ಇಲ್ಲ ರುಕ್ಮಿಣಿ, ಹಾಗೇನೂ ಇಲ್ಲ. ನಿನ್ನೆ ದೃಷ್ಟಿಕೋನ ಸರಿ ಇಲ್ಲ. ನಿನಗೆ ಗೊತ್ತಾ ಕೃಷ್ಣನಿಗೆ ನೀಲಿ ಬಣ್ಣ ಯಾಕಿಷ್ಟ ಅಂತ? ಯಾಕಂದ್ರೆ ನೀಲಿ ಬಣ್ಣದಲ್ಲಿ ಎಲ್ಲ ಬಣ್ಣಗಳು ಸೇರ್ಕೊಳತ್ವೆ. ನೀನೇ ಸ್ವತಃ ನೋಡು, ನೀಲಿ ಬಣ್ಣದ ವ್ಯಾಪ್ತಿ ಅನಂತವಾದದ್ದು, ಅಸೀಮವಾದದ್ದು. ಅದಕ್ಕೆ ಸಾಗರನೂ ನೀಲಿ ಬಣ್ಣ, ಆಕಾಶನೂ. ಅದಕ್ಕೆ ಕೃಷ್ಣನೂ ನೀಲಿನೇ. ಅವನು ಎಲ್ಲರ ಸರ್ವಸ್ವ, ಎಲ್ಲರೂ ಅವನಿಗೆ ಸ್ವಂತ, ಹಾಗೆ ಅವನು ಕೂಡ. ಹಾಗೆ ಇಂಥ ಅನಂತ ಅಸ್ತಿತ್ವ ಇರೋ ಶ್ರೀಕೃಷ್ಣನಲ್ಲಿ ನೀನಿನ ಸರ್ವಸ್ವಾನು ಸಮ್ಮಿಲನ ಮಾಡ್ಕೋಬೇಕು. ಹೀಗೆ ಯೋಚಿಸ್ ನೋಡು, ಪ್ರತಿ ಪ್ರಾಣಿ
ಎಲ್ಲರೂ ಗೆಳೆಯರು ಕೃಷ್ಣನಿಗೆ, ಹಾಗೆ ನಿನಗೂ ಕೂಡ. ಆದ್ರೆ ಈ ದೃಷ್ಟಿಲಿ ನೋಡಿದ್ರೆ ಏನಾಗುತ್ತೆ? ಯಾವಾಗ ದೃಷ್ಟಿ ಬದಲಾಗುತ್ತೋ ಆಗ ಸೃಷ್ಟಿನೂ ಬದಲಾಗ ಹೋಗುತ್ತೆ. ಬಣ್ಣಗಳ ಉತ್ಸವದಿ ಮನ ಮನದಲ್ಲರಳಿದೆ ರಂಗೋಲಿ, ಸಂತಸದಿ ಕುಣಿದಾಡಿ ನಲಿದು ಥರ ಥರ ರಂಗನು ಚೆಲ್ಲಿ, ಸಂತಸದಿ ಕುಣಿದಾಡಿ ನಲಿದು ಥರ ಥರ ರಂಗನು ಚೆಲ್ಲಿ, ಸಂಭ್ರಮ ಸಡಗರ ಎಲ್ಲೆಲ್ಲೂ ಹರುಷ ಎಲ್ಲರ ಮನದಲ್ಲೂ ಹೋಳಿಯ ರಂಗಿರಲು. ಯಾವಾಗ ದೃಷ್ಟಿ ಬದಲಾಗುತ್ತೋ ಆಗ ಸೃಷ್ಟಿನೂ ಬದಲಾಗ ಹೋಗುತ್ತೆ. ಬದಲಾಗೋಯ್ತು, ನಾನು ಕೂಡ ಕೃಷ್ಣನ ಹಾಗೇನೆ ನೀಲಿ ಬಣ್ಣದಲ್ಲಿ ಮುಳುಗ್ತಾ ಇದ್ದೀನಿ. ಸಂತೋಷವಾಗಿದ್ದೀನಿ ನಾನು. ಎಲ್ಲೆಲ್ಲೂ ಕೇವಲ ನಾನೇ ಇದ್ದೀನಿ. ಎಲ್ಲಾನು ನಾನು ಮತ್ತೆ ಶ್ರೀಕೃಷ್ಣ. ಪ್ರೀತಿಯ ರಂಗನ್ನು ಚೆಲ್ಲುತ್ತಲೇ ಕೃಷ್ಣನ ಮನವನ್ನು ಗೆಲ್ಲುತ್ತಲೇ ಹೋಳಿ ಆಡಿಹರು. ಪ್ರೀತಿಯ ಕಣ ಕಣದಲ್ಲಡಗಿಹುದು ಒಲವನ್ನೋ ರಂಗೋಲಿ, ಪ್ರೀತಿಯ ಲೋಕಕ್ಕೆ ಸಾರಲು ಬಂದನು ಪ್ರೀತಿಯ ನಮ್ಮ ಮುರಾರಿ, ಪ್ರೀತಿಯ ಲೋಕಕ್ಕೆ ಸಾರಲು ಬಂದನು ಪ್ರೀತಿಯ ನಮ್ಮ ಮುರಾರಿ, ಮನದಲ್ಲಿ ಕೃಷ್ಣನ ತುಂಬಿರಲು. ನಾನು ಅರ್ಥ ಮಾಡಿಕೊಂಡೆ. ಯಾವಾಗ ನಾವು ಶ್ರೀಕೃಷ್ಣನ ಅಸ್ತಿತ್ವದ ಬಗ್ಗೆ ನಮ್ಮ ಅಧಿಕಾರ ಸ್ಥಾಪಿಸೋದಕ್ಕೆ ಪ್ರಯತ್ನ ಪಡ್ತೀವೋ ಆಗ ಅವರು ನಮ್ಮಿಂದ ದೂರ ಆಗ್ಬಿಡ್ತಾರೆ. ಆದ್ರೆ ಯಾವಾಗ ನಾವು ಅವರನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೋತೀವೋ ಆಗ ನಮ್ಗೇನ್ ಅರ್ಥ ಆಗತ್ತೆ ಅಂದ್ರೆ, ಶ್ರೀಕೃಷ್ಣ ಅನಂತ, ಅವರು ಎಲ್ರು ಗೆಳೆಯ, ಮತ್ತೆ ಎಲ್ರು ಅವ್ರಿಗೆ ಗೆಳೆಯರು. ನಾವು ಅವರದೇ ಅಸ್ತಿತ್ವದ ಒಂದು ಅಂಗ ಆಗಿದ್ದೀವಿ. ಏನೇ ಇದ್ರೂ ನಾವು ಶ್ರೀಕೃಷ್ಣನ ಜೊತೆ ನಿರ್ಮಲವಾದ ಸ್ನೇಹದ ಪ್ರೀತಿ ತೋರಿಸ್ಬೇಕು, ಪರಿಶುದ್ಧವಾದ ಸಖಾ ಪ್ರೇಮ. ಅದು ಹಂಚದಷ್ಟು ಹೆಚ್ಚಾಗತ್ತೆ.